ಅಲ್ಲಿ ನೋಡಿ ಚೈನೀಸ್ ಫಿಶಿಂಗ್ ನೆಟ್ ಅಂತ, ಅದು ಕೆಳಗೆ ಮಾಡಿ ಮೀನು ಹಿಡಿತಾರೆ, ಇವಾಗ ಅದನ್ನ ಮೇಲ್ ಮಾಡ್ತಿದ್ದಾರೆ ನೋಡಿ. ಸೊ ಮೇ ಬಿ ಮೀನು ಇರ್ಬೋದು, ಇಲ್ಲ ಗೊತ್ತಿಲ್ಲ. ಸೊ ತುಂಬ ಟೈಮ್ ಕೆಳಗೆ ಇಟ್ಟಿರ್ತಾರೆ, ಆಮೇಲೆ ಒಂದೇ ಸ್ಟ್ರೆಚಲ್ಲಿ ಮೇಲೆ ಎಳಿತಾರೆ ನೋಡಿ, ಇಲ್ಲಿ ಎಳಿತಾ ಇರ್ತಾರೆ. ಸೊ ಇದು ಆಲ್ಮೋಸ್ಟ್ ಮೇಲೆ ಬಂತು. ನೆಟ್ ನಿಮಗೆ ಕಾಣ್ತಿದೆ ಅನಿಸುತ್ತೆ ಮೇ ಬಿ. ನೋಡಿ ಆಲ್ಮೋಸ್ಟ್ ಮೇಲೆ ಆಯಿತು. ಇವಾಗ ಮೇ ಬಿ ದೇ ಆರ್ ಎಕ್ಸ್ಪೆಕ್ಟಿಂಗ್ ಸಮ್ ಫಿಶಸ್. ಆ ಫಿಶಸ್ ಬಂದರೆ ಇಲ್ಲಿ ಅವ್ರು ಫಿಶೆಲ್ಲ ತುಂಬ ಟೈಪ್ಸ್ ಆಫ್ ಫಿಶ್ ನೀವು ನೋಡ್ಬೋದು, ಎಲ್ಲ ಕ್ಲೀನ್ ಮಾಡ್ತಾ ಇರ್ತಾರೆ. ಸೊ ನೋಡುವ ಬನ್ನಿ, ಕಾಣ್ತಿದೆ ಏನಾದರೂ. ಹೋಪ್ಫುಲಿ ಮೇ ಬಿ. ಅನ್ಫಾರ್ಚುನೇಟ್ಲಿ ಒಂದೇ ಒಂದು ಫಿಶ್ ಇಲ್ಲ ಅದರಲ್ಲಿ. ಓಕೆ, ಸೊ ಅದ್ರಲ್ಲಿ ಫಿಶ್ ಇಲ್ಲ, ಬಟ್ ಈ ಟೈಪಲ್ಲಿ ಆಗಿದೆ ಫಿಶ್ ಹಿಡಿಯೋದು. ಸೊ ಫಿಶಿಂಗ್ ನೆಟ್ ಅಂದರೆ ಇದೆ, ಚೈನೀಸ್ ಫಿಶಿಂಗ್ ನೆಟ್. ಹೋಪ್ಫುಲಿ ನೆಕ್ಸ್ಟ್ ಟೈಮ್ ಅವ್ರಿಗೆ ಸಿಗ್ಬೋದು. ಬ್ಯಾಡ್ ಲಕ್.